ಬಸವ ಟಿವಿಯ ಸಮಸ್ತ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿ ನಾನು ಡಾಕ್ಟರ್ ಶ್ರೀಶೈಲ್ ಬದಾಮಿ ಚೈತನ್ಯ ವಿಕಾಸ ಯೋಗ ಮತ್ತು ನಿಸರ್ಗ ಚಿಕಿತ್ಸಾ ಕೇಂದ್ರ ತುಮಕೂರು ಆರೋಗ್ಯ ಮತ್ತು ಆಧ್ಯಾತ್ಮ ಕಾರ್ಯಕ್ರಮದಲ್ಲಿ ಮನುಕುಲದ ಉಳಿವಿಗಾಗಿ ನಾವು ಏನೇನು ಮಾಡಬೇಕು ಯಾವ ಜೀವನ ಪದ್ಧತಿಯನ್ನು ನಾವು ಅನುಸರಿಸಬೇಕು ಯಾವ ಜೀವನ ಪದ್ಧತಿಯನ್ನು ಬಿಡಬೇಕು ಅನ್ನೋದನ್ನ ಕುರಿತು ಈ ಕಾರ್ಯಕ್ರಮದಲ್ಲಿ ವಿವರವಾಗಿ ಕಳೆದ ಸುಮಾರು ಒಂದು ತಿಂಗಳಿನಿಂದ ಈ ವಿಚಾರಗಳನ್ನು ಹಂಚಿಕೊಳ್ತಾ ಇದ್ದೇವೆ ನಾವು ಹಿಂದಿನ ಸಂಚಿಕೆಗಳಲ್ಲಿ ಟೂತ್ ಪೇಸ್ಟ್ ಮತ್ತು ಬ್ರಷ್ ಬಗ್ಗೆ ಮಾತಾಡ್ತಾ ಇದ್ವಿ ಅದರ ಮುಂದುವರೆದ ಭಾಗ ಇವತ್ತು ಟೂತ್ ಪೇಸ್ಟ್ ಇತಿಹಾಸವನ್ನು ನಾವು ನೋಡ್ತಾ ಇದ್ವಿ ಟೂತ್ ಪೇಸ್ಟ್ಗಳು ಹೇಗೆ ಪ್ರಾರಂಭವಾದವು ಅದರಲ್ಲಿ ಮುಂಚೆಗೆ ಯಾವ ಯಾವ ರಾಸಾಯನಿಕಗಳನ್ನು ಹಾಕ್ತಾ ಇದ್ದರು ಅವು ಹೇಗೆ ಈ ಕೊಲ್ಯಾಪ್ಸಿಬಲ್ ಟ್ಯೂಬಲ್ಲಿ ಬಂದವು ಫ್ಲೋರೈಡ್ ಯಾರು ಅದನ್ನು ಮೊಟ್ಟ ಮೊದಲ ಬಾರಿಗೆ ಅದನ್ನು ರೂಢಿಗೆ ತಂದರು ಎನ್ನುವುದ್ರ ಬಗ್ಗೆ ಹಂಚ್ಕೊಳ್ತಾ ಇದ್ದು ನಾವು ಅಮೇರಿಕನ್ ಡೆಂಟಲ್ ಅಸೋಸಿಯೇಷನ್ ಕೂಡ 1960ರಲ್ಲಿ ಫ್ಲೋರೈಡ್ ಒಂದು ಒಳ್ಳೆಯದು ಅನ್ನೋದನ್ನು ಅದು ಘೋಷಿಸ್ಬಿಡುತ್ತೆ ಹೀಗಾಗಿ ಎಲ್ಲ ಟೂತ್ ಪೇಸ್ಟ್ಗಳು ಇದನ್ನು ಹಾಕಲಿಕ್ಕೆ ಪ್ರಾರಂಭ ಮಾಡ್ತಾವೆ ಆ ನಂತರ ನಡೆದ ಸಂಶೋಧನೆಗಳು ಫ್ಲೋರೈಡ್ ಒಂದು ರಾಸಾಯನಿಕ ಅದು ಕೆಟ್ಟದ್ದು ಅದನ್ನು ಬಳಸೋದು ಒಳ್ಳೆಯದಲ್ಲ ಅನ್ನೋದನ್ನು ತಿಳಿಸಿದ ನಂತರ ಏನು ಮಾಡುತ್ತೆ ಅಂತಂತಂದರೆ ಈ ಬಯೋ ರಿಪೇರ್ ಅಂತ ಒಂದು ಕಂಪನಿ ಈ ಫ್ಲೋರೈಡ್ ಬದಲಿಗೆ ಖನಿಜಗಳನ್ನು ಮರುಪೂರೈಕೆ ಮಾಡುವ ಅಂದರೆ ನಮ್ಮ ಹಲ್ಲಿಗೆ ಖನಿಜಗಳು ಬೇಕಿರುತ್ತೆ ಅದನ್ನು ಪೂರೈಸಲಿಕ್ಕೆ ಮತ್ತು ಹಲ್ಲುಗಳ ಇನಾಮೆಲ್ ಇನಾಮೆಲ್ ಅಂತೇಳಿ ಹೊರಭಾಗ ಇರುತ್ತೆ ಅದನ್ನು ರಕ್ಷಿಸುವ ಒಂದು ರಾಸಾಯನಿಕ ಮೂಲದ ಹೈಡ್ರಾಕ್ಸಿಲ್ ಅಪಾಟೈಟ್ ಅನ್ನೋ ಒಂದು ಕೆಮಿಕಲ್ ಯುಕ್ತ ಟೂತ್ ಪೇಸ್ಟನ್ನು 2006ರಲ್ಲಿ ಅದು ಮಾರುಕಟ್ಟೆಗೆ ತರುತ್ತೆ ಹಲ್ಲಿನ ಸುತ್ತ ಹೊಸ ರಾಸಾಯನಿಕ ಎನಾಮೆಲ್ ಪರದೆ ರಚಿಸುತ್ತೆ ಇದು ಹೀಗಾಗಿ ಫ್ಲೋರೈಡನ್ನು ರಾಸಾಯನಿಕವಾಗಿ ಫ್ಲೋರ್ ಅಪಾಟೈಟ್ ಆಗಿ ಬದಲಾಯಿಸ್ತಾರೆ ಇವರು ಬದಲಾಯಿಸಿ ಇದು ಎನಾಮೆಲನ್ನು ಗಟ್ಟಿಗೊಳಿಸುತ್ತೆ ಈ ರೀತಿ ಇವರು ರಾಸಾಯನಿಕ ಯುಕ್ತ ಫ್ಲೋರೈಡನ್ನು ರೂಢಿಗೆ ತರ್ತಾರೆ 2006ರಲ್ಲಿ ಹೀಗೆ ಸಾಕಷ್ಟು ಸಂಶೋಧನೆಗಳು ಸಾಕಷ್ಟು ರಾಸಾಯನಿಕಗಳು ಟೂತ್ ಪೇಸ್ಟ್ಗಳಲ್ಲಿ ಬೆರೀತಾನೆ ಹೋಗಿದ್ದಾವೆ ಇಲ್ಲಿವರೆಗೂ ಈ ಟೂತ್ ಪೇಸ್ಟ್ಗಳ ಇತಿಹಾಸ ಇದನ್ನೆಲ್ಲ ಹೇಳುತ್ತೆ ಯಾವ್ಯಾವ ರಾಸಾಯನಿಕ ಯಾಕೆ ಹಾಕಿದ್ವಿ ಎಂತ ಹಾಕಿದ್ವಿ ಅನ್ನೋದೆಲ್ಲ ಹೇಳುತ್ತೆ ಇನ್ನು ಮುಂದಿನ ಇತಿಹಾಸ ಏನು ಹೇಳುತ್ತೆ ಟೂತ್ ಪೇಸ್ಟ್ಗಳ ಮುಂದಿನ ಇತಿಹಾಸ ಟೂತ್ ಪೇಸ್ಟ್ಗಳ ಅಳಿವಿನ ಇತಿಹಾಸ ಇತ್ತೀಚೆಗೆ ಟೂತ್ ಪೇಸ್ಟ್ಗಳಲ್ಲಿ ನೈಸರ್ಗಿಕ ವಸ್ತುಗಳನ್ನು ನಾವು ಹಾಕಿದ್ದೀವಿ ಗಿಡಮೂಲಿಕೆ ಮೂಲದ ಪೇಸ್ಟ್ ಇದು ಅಂಥೇಳಿ ಆ ಥರದ ಪೇಸ್ಟ್ಗಳು ಬರ್ತಿದೆ ವೀಕ್ಷಕರೇ ಒಂದು ವಿಚಾರ ನೆನಪಿರಲಿ ಅತ್ಯಂತ ಕಡಿಮೆ ಪ್ರಮಾಣದ ಅಂತಂದರೆ ಕೇವಲ 5% ನೈಸರ್ಗಿಕ ವಸ್ತುಗಳು ಇದ್ದರೂ ಸಹಿತ ಆ ಟೂತ್ ಪೇಸ್ಟ್ ಮೇಲೆ ಹರ್ಬಲ್ ಅಥವಾ ನ್ಯಾಚುರಲ್ ಅಂಥೇಳಿ ಲೇಬಲ್ ಬರೀಲಿಕ್ಕೆ ಸರ್ಕಾರಗಳು ಪರ್ಮಿಷನ್ ಕೊಟ್ಟುಬಿಟ್ಟಿವೆ ಹೀಗಾಗಿ 95% ರಾಸಾಯನಿಕ ಅದರೊಳಗೆ ಇದ್ದರೂ ಕೂಡ ಮೇಲ್ಗಡೆ ಲೇಬಲ್ಲು ಹರ್ಬಲ್ ಅಂತ ಇರುತ್ತೆ ಅಥವಾ ನ್ಯಾಚುರಲ್ ಅಂತ ಇರುತ್ತೆ ಆಯುರ್ವೇದಿಕ್ ಅಂತ ಇರುತ್ತೆ ಹೀಗಾಗಿ ಅವನ್ನೆಲ್ಲ ನಂಬಬೇಡಿ ನಾವು 100% ನ್ಯಾಚುರಲ್ ಅಂತ ಇದ್ದದ್ದನ್ನು ಮಾತ್ರ ನಾವು ನಂಬಬೇಕು ಆ ಲೇಬಲ್ ಮೇಲೆ 100% ನ್ಯಾಚುರಲ್ ಅನ್ನೋ ಟೂತ್ ಪೇಸ್ಟ್ ಇದ್ದರೆ ಮಾತ್ರ ಅದನ್ನು ನಂಬಬೇಕು ಇಲ್ಲದೆ ಹೋದರೆ ಹಲವಾರು ರಾಸಾಯನಿಕಗಳಿಂದ ಈ ಟೂತ್ ಪೇಸ್ಟ್ಗಳು ಆಗಿರುತ್ತೆ ಅವುಗಳಲ್ಲಿ ಕೇವಲ 5% ಅಥವಾ 10% ಯಾವೋ ಕೆಲವೊಂದಿಷ್ಟು ಈ ಬೇವು ನಿಂಬೆ ಈ ಥರದ ಅಲೋವೆರಾ ಈ ಥರದನ್ನೆಲ್ಲ ಈ ಸಸ್ಯ ಮೂಲದ ವಸ್ತುಗಳನ್ನು ಅವರು ಸ್ವಲ್ಪ ಪ್ರಮಾಣದಲ್ಲಿ ಹಾಕಿ ಉಳಿದದ್ದನ್ನೆಲ್ಲ ರಾಸಾಯನಿಕವನ್ನೇ ಹಾಕಿದರೆ ಅದು ನೈಸರ್ಗಿಕ ಆಗೋದಿಲ್ಲ ಹೀಗಾಗಿ ದುಷ್ಪರಿಣಾಮಗಳನ್ನು ಅದು ಕೊಟ್ಟೇ ಕೊಡುತ್ತೆ ಅದಕ್ಕೆ ನಾವು ಈ ಟೂತ್ ಪೇಸ್ಟ್ಗಳನ್ನು ನಂಬಬಾರದು ಆಮೇಲೆ ಈ ಪ್ರಾಣಿಗಳ ಕೂದಲುಗಳನ್ನು ಆಮೇಲೆ ಸಸ್ಯಗಳ ಕಡ್ಡಿಗಳಿಂದ ಮಾಡಿದ ಟೂತ್ ಬ್ರಷ್ಗಳು ಕೂಡ ಬರ್ತಾ ಇದೆ ಇತ್ತೀಚೆಗೆ ಹೀಗಾಗಿ ಇನ್ನು ಮುಂದಿನ ಇತಿಹಾಸ ಟೂತ್ ಪೇಸ್ಟ್ಗಳ ಮುಂದಿನ ಇತಿಹಾಸ ಯಾವುದಿರುತ್ತೆ ಅಂತಂತಂದರೆ ಬ್ರಷ್ ಇದ್ದರೆ ಅದು ಯಾವ ಪ್ರಾಣಿಗಳ ಕೂದಲಿಂದ ಮಾಡಿದ್ದು ಅಥವಾ ಯಾವ ಸಸ್ಯಗಳ ಕಡ್ಡಿಗಳಿಂದ ಮಾಡಿದ್ದು ಅಥವಾ 100% ನೈಸರ್ಗಿಕ ಬ್ರಷ್ ಇನ್ನು ಮುಂದಿನ ದಶಕಗಳಲ್ಲಿ ಮಾರುಕಟ್ಟೆಗೆ ಬರ್ಬೋದು ಅದೇ ರೀತಿ
ಗಿಡಮೂಲಿಕೆ ಮೂಲದ 100% ಗಿಡಮೂಲಿಕೆ ಮೂಲದ ಅಥವಾ ನೈಸರ್ಗಿಕ ವಸ್ತುಗಳನ್ನು ಒಳಗೊಂಡ ಪೇಸ್ಟ್ಗಳು ಕೂಡ ಮಾರುಕಟ್ಟೆಗೆ ಬರಬಹುದು. ಆದರೆ ಯಾವುದೇ ಪೇಸ್ಟ್ ಇರಲಿ ಅದು ಪ್ಲಾಸ್ಟಿಕಲ್ಲಿ ಇದ್ದರೆ ಆ ಪ್ಲಾಸ್ಟಿಕ್ ಒಂದು ವಿಷ, ಹೀಗಾಗಿ ಆ ಪ್ಲಾಸ್ಟಿಕಲ್ಲಿ ಇದ್ದಾಗ ಆ ಪ್ಲಾಸ್ಟಿಕ್ ಎಲ್ಲವೂ ಆ ಪೇಸ್ಟಲ್ಲಿ ಬೆರೆತಿರುತ್ತೆ. ಹೀಗಾಗಿ ಬಿಟ್ಟು ಅದನ್ನು ಸಂಪೂರ್ಣವಾಗಿ ನೈಸರ್ಗಿಕ ಅನ್ನೋದು ನಾವು ನಂಬಬಾರದು. ಆ ಪ್ಲಾಸ್ಟಿಕ್ ಬದಲಿ ಮೆಟಾಲಿಕ್ ನಾವು ಪ್ಯಾಕಿಂಗಲ್ಲಿ ಇರಬೇಕು, ಅಥವಾ ಗ್ಲಾಸ್ ಪ್ಯಾಕಿಂಗಲ್ಲಿ ಅದು ಟೂತ್ಪೇಸ್ಟು ಬಂದರೆ ಅದು ಮಾತ್ರ ಸಂಪೂರ್ಣವಾಗಿ ನೈಸರ್ಗಿಕ. ಈ ವಿಚಾರಗಳನ್ನು ಇನ್ನು ಮುಂದೆ ನಾನು ತಮಗೆ ಹೆಚ್ಚಿನ ವಿಚಾರವಾಗಿ ತಿಳಿಸ್ತಾ ಹೋಗ್ತೀನಿ. ಕೆಲವು ಜನ ಕೇಳ್ತಾರೆ ಏನು ಅಂತಂತಂದರೆ, ಹಲ್ಲು ಉಜ್ಜಲಿಕ್ಕೆ ಬೆರಳು ಯೂಸ್ ಮಾಡಬೇಕು ಅಥವಾ ಬ್ರಷ್ ಯೂಸ್ ಮಾಡಬೇಕು, ಯಾವುದು ಒಳ್ಳೆಯದು ಅಂತ. ಬ್ರಷ್ ಒಳ್ಳೆಯದು, ಬೆರಳು ಒಳ್ಳೆಯದು ಅಂಥೇಳಿ ಈ ಬಗ್ಗೆ ನಾವು ವಿಚಾರಗಳನ್ನು ತಿಳಿಸ್ತೇನೆ. ಹಲ್ಲುಗಳನ್ನು ನಾವು ಉಜ್ಜಬೇಕಾದ್ರೆ ಕೈಯಿಂದ ಉಜ್ಜಿದರೆ ಅವು ಕೆಳಗೆ ಒತ್ತುತ್ತವೆ. ನೀವು ನೋಡಿರ್ತೀರ ಕೆಲವು ಜನ ವಯಸ್ಸಾದವರಲ್ಲಿ ಹಲ್ಲುಗಳು ಮುಂದೆ ಬಂದುಬಿಟ್ಟಿರುತ್ತೆ, ಹೀಗೆ ಬಂದಿರುತ್ತೆ. ಅವರಿಗೆ ಚಿಕ್ಕ ವಯಸ್ಸಲ್ಲಿ ಅವ್ರ ಹಲ್ಲುಗಳು ಸೀದಾನೇ ಇದ್ದವು, ಸ್ವಲ್ಪ ವಯಸ್ಸಾದಾಗ ಅವು ಮುಂದೆ ಬರ್ತಾ ಹೋಗ್ತಾವೆ. ನಾವು ಬ್ರಷ್ ಮಾಡೋದ್ರಿಂದ ಯಾವುದೇ ಒಂದು ಒತ್ತಡವನ್ನು ಆ ಹಲ್ಲಿಗೆ ಹಾಕಲಿಲ್ಲ. ಆದರೆ ನಾವು ಕೈಯಿಂದ ಉಜ್ಜಿದಾಗ ಒತ್ತಡ ಹಾಕ್ತೀವಿ, ಹೀಗಾಗಿ ಅದೇನಾದರೂ ಹಲ್ಲು ಚೂರೆ ಮುಂದೆ ಬರೋಕ್ಕೆ ಹಿಂಗೆ ಪ್ರಯತ್ನ ಮಾಡ್ತಾ ಇದ್ದರೆ ನಾವು ಒತ್ತಡ ಹಾಕಿದ್ರಿಂದ ಮತ್ತೆ ವಾಪಸ್ ಅಲ್ಲಿಗೆ ಹೋಗುತ್ತೆ. ಪ್ರತಿನಿತ್ಯ ನಾವು ಒತ್ತಡ ಹಾಕಿ ಕೈಯಿಂದ ಉಜ್ಜೋದ್ರಿಂದ ಹಲ್ಲು ಮಾಮೂಲಿನಂತೆ ನೇರವಾಗಿ ಜೀವನ ಪೂರ್ತಿಯಾಗಿ ಇರಲಿಕ್ಕೆ ಸಾಧ್ಯತೆ ಇದೆ. ಅದಕ್ಕೆ ಕೈಯಿಂದ ಉಜ್ಜೋದು ತುಂಬ ಒಳ್ಳೆಯದು. ಆಮೇಲೆ ಇನ್ನು ಹಲ್ಲುಗಳು ತಮ್ಮ ಜಾಗದಿಂದ ಅದು ಯಾವುದೋ ಒಂದು ಕಾರಣದಿಂದಾಗಿ ಸಡಿಲಗೊಳ್ತಾವೆ. ಸಡಿಲಗೊಂಡಾಗ ತನ್ನ ಜಾಗವನ್ನು ಬಿಟ್ಟು ಅದು ಸ್ವಲ್ಪ ಮೇಲೆ ಬರುತ್ತೆ, ಹಲ್ಲು ಮೇಲೆ ಬರುತ್ತೆ. ಇದು ನಿತ್ಯವೂ ಆಗ್ತಾ ಇರ್ಬೋದು. ನಾವು ಅದನ್ನು ಕೈಯಿಂದ ಉಜ್ಜಿದರೆ ವಾಪಸ್ಸು ಅದನ್ನು ಕೈಯಿಂದ ಉಜ್ಜಿದಾಗ ವಾಪಸ್ ಅದು ತನ್ನ ಮೂಲ ಸ್ಥಾನಕ್ಕೆ ಹೋಯಿತು. ಮೇಲೆ ಬಂದಿದ್ದು ಕೈಯಿಂದ ಒತ್ತಡ ಹಾಕ್ತೀವಿ, ಹಿಂಗೆ ಮೂಲ ಸ್ಥಾನಕ್ಕೆ ಹೋಯಿತು. ಹೀಗಾಗಿ ತನ್ನ ಮೂಲ ಸ್ಥಾನಕ್ಕೆ ಹೋದಾಗ ಅಲ್ಲಿರೋ ಮಾಂಸಖಂಡಗಳು ಆ ಹಲ್ಲನ್ನು ಮತ್ತೆ ಗಟ್ಟಿಯಾಗಿ ಹಿಡ್ಕೊಳ್ತಾವೆ. ಹೀಗಾಗಿ ಕೈಯಿಂದ ಉಜ್ಜಿದಾಗ ಹಲ್ಲುಗಳು ತಾನೇ ತಾನಾಗಿ ಗಟ್ಟಿಯಾಗ್ತಾವೆ. ಅಲುಗಾಡ್ತಾ ಇದ್ದರೂ ಸಹಿತ ನೀವು ಬೇಕಿದ್ದರೆ ಇದೊಂದು ಪರೀಕ್ಷೆ ಮಾಡಿ ನೋಡಿ. ನಿಮ್ಮ ಹಲ್ಲು ಸ್ವಲ್ಪ ಏನಾದರೂ ಅಲುಗಾಡ್ತಾ ಇದ್ದರೆ ನೀವು ಹಲ್ಲು ಪುಡಿ ಪ್ರಾರಂಭಿಸಿ ಕೈಯಿಂದ ಉಜ್ಜಲು ಪ್ರಾರಂಭಿಸಿ ಆ ಹಲ್ಲುಗಳು ತಾನೇ ತಾನಾಗಿ ಗಟ್ಟಿಯಾಗಿ ಬಿಡ್ತಾವೆ. ನನಗೆ ಈ ಅನುಭವ ತುಂಬ ಸರ್ತಿಯಾಗಿದೆ. ನನಗೆ ಎರಡು ಹಲ್ಲು ಡಾಕ್ಟ್ರು ಕಿತ್ತಿದ್ದಾರೆ ಅಂತ ಹೇಳಿದೆ. ಪಕ್ಕದ ಹಲ್ಲುಗಳು ಆಗಾಗ ತೊಂದರೆ ಕೊಡ್ತಾವೆ, ಅಲುಗಾಡ್ತಾ ಇರ್ತಾವೆ. ಆದರೆ ನಾನು ಪ್ರತಿನಿತ್ಯ ಹಲ್ಲು ಪುಡಿ ಬಳಸೋದ್ರಿಂದ ಅದು ವಾಪಸ್ಸು ತಾನೇ ಗಟ್ಟಿಯಾಗುತ್ತೆ. ಅದಕ್ಕೆ ಕೈಯಿಂದ ಉಜ್ಜೋದು ಅತ್ಯಂತ ಶ್ರೇಷ್ಠ. ಕೈಯಿಂದ ಉಜ್ಜಬೇಕಾದಾಗ ನಾವು ಇನ್ನೂ ಒಂದು ಹಲವಾರು ಒಳ್ಳೆಯ ಕೆಲಸ ಮಾಡ್ತೀವಿ. ಏನು ಅಂತಂದರೆ, ನಾವು ಗೊತ್ತಿಲ್ಲದೆ ಒಸಡನ್ನು ಉಜ್ಜುತ್ತೀವಿ. ಒಸಡನ್ನು ಬ್ರಷಿಂದ ಉಜ್ಜಿದ್ರೆ ಬರೀ ನಾವು ಹಲ್ಲನ್ನು ಮಾತ್ರ ಉಜ್ಜುತ್ತೀವಿ, ಒಸಡನ್ನು ಉಜ್ಜೋದೇ ಇಲ್ಲ. ನಮ್ಮ ಹಲ್ಲು ಇನ್ನೂ ಇಷ್ಟುದ್ದ ಒಳಗಡೆ ಇದೆ, ಇದು ನಮಗೆ ಕಾಣಿಸೋದೇ ಇಲ್ಲ, ನಮ್ಮ ಕಣ್ಣಿಗೆ ಕಾಣಿಸಲ್ಲ. ಇದು ಒಸಡು ಒಳಗಡೆ ಇದೆ, ಇದು ನಮ್ಮ ಕಣ್ಣಿಗೆ ಕಾಣಿಸುವ ಹಲ್ಲು ಸ್ವಲ್ಪ ಸಣ್ಣದಿದೆ, ಆದರೆ ಇನ್ನೂ ಇಷ್ಟುದ್ದ ಅದರ 2 ಅಥವಾ 3 ಪಟ್ಟು ಉದ್ದವಾದ ಹಲ್ಲು ಒಸಡಿನ ಒಳಗಡೆ ಇದೆ. ಆ ಒಸಡಲ್ಲಿ ಗಟ್ಟಿಯಾದರೆ ಮಾತ್ರ ಹಲ್ಲು ಗಟ್ಟಿಯಾಗತ್ತೆ. ನಾವು ಬರೀ ಹಲ್ಲು ಉಜ್ಜೋದ್ರಿಂದ, ಒಸಡನ್ನು ಉಜ್ಜದೇ ಇರೋದರಿಂದ ಹಲ್ಲುಗಳು ಗಟ್ಟಿ ಆಗೋದಿಲ್ಲ. ಬ್ರಷಿಂದ ಮಾಡೋದ್ರಿಂದ ಹಲ್ಲುಗಳು ಗಟ್ಟಿ ಆಗೋದೇ ಇಲ್ಲ. ನಾವು ಕೈಯಿಂದ ಉಜ್ಜಿದಾಗ ಗೊತ್ತಿಲ್ಲದೆ ಒಸಡು ಕೂಡ ಉಜ್ಜುತ್ತೀವಿ. ಆಮೇಲೆ ನಾವು ಹಲ್ಲು ಪುಡಿಯನ್ನು ಕೊಟ್ಟು ಹಲ್ಲನ್ನು ಉಜ್ಜಲಿಕ್ಕೆ ಜನರಿಗೆ ತಿಳಿಸಿದಾಗ ಒಸಡನ್ನು ಕೂಡ ತಿಕ್ಕಲಿಕ್ಕೆ ಹೇಳ್ತೀವಿ. ಬರೀ ಹಲ್ಲು ಅಷ್ಟೇ ತಿಕ್ಕಬೇಡಿ, ನಿಮ್ಮ ಒಸಡುಗಳನ್ನು ನೀವು ಕೂಡ ತಿಕ್ಕೊಳ್ಳಿ ಅಂತ ಹೇಳ್ತೀವಿ. ಹೀಗಾಗಿ ನಾವು ಕೆಲವು ಜನ ಹೇಳ್ತಾರೆ, ನಾವು ನಿತ್ಯ ಯೋಗ ಮಾಡ್ತೀವಿ, ನಾವು ಎಲ್ಲ ಅಂಗಾಂಗಗಳಿಗೂ ಆರೋಗ್ಯ ಸಿಗುತ್ತೆ ಅಂತ. ಹಲ್ಲಿಗೆ ಯಾರು ಯೋಗ ಮಾಡ್ತಾ ಇದ್ದಾರೆ? ಯಾರೂ ಮಾಡ್ತಾ ಇಲ್ಲ. ಹಲ್ಲಿಗೆ ಯೋಗ ಯಾವುದು ಅಂತಂತಂದರೆ ಹಲ್ಲು ಪುಡಿ ಆಮೇಲೆ ಬೆರಳು. ಈ ಬೆರಳಿಂದ ಉಜ್ಜ್ಕೊಳ್ಳೋದೇ ಅದಕ್ಕೆ ಯೋಗ, ಅದೇ ಎಕ್ಸರ್ಸೈಸ್, ಅದೇ ವ್ಯಾಯಾಮ ಅದರದ್ದು. ಅದಕ್ಕೆ ನಾವು ಕೈಯಿಂದ ಉಜ್ಜಿದಾಗ ಮೊಸಡುಗಳನ್ನು ಉಜ್ಜೋದ್ರಿಂದ ಹಲ್ಲುಗಳು ಡೀಪಾಗಿ ಒಳಗಡೆಯಿಂದ ಗಟ್ಟಿಯಾಗ್ತಾ ಬರ್ತಾವೆ. ಹೀಗಾಗಿ ಅವು ಗಟ್ಟಿಯಾಗೋದ್ರಿಂದ ನಮ್ಮ ಹಲ್ಲುಗಳು ಬಹುಕಾಲದವರೆಗೆ ಇರ್ತಾವೆ.
ನಮ್ಮ ಹಿರಿಯರು ಸಾಯುವವರೆಗೆ ತಮ್ಮ ಹಲ್ಲುಗಳನ್ನು ಉಳಿಸ್ಕೊಳ್ತಾ ಇದ್ದರು. ಆದರೆ ಇವತ್ತು 20-30 ವಯಸ್ಸಿಗೇನೆ ಹಲ್ಲಿನ ಸಮಸ್ಯೆಗಳು ಪ್ರತಿಯೊಬ್ಬರಿಗೂ ಪ್ರಾರಂಭ ಆಗ್ತಾ ಇದ್ದಾವೆ. ಯಾಕೆ ಅಂತಂದರೆ ಹುಟ್ಟಿನಿಂದ ಇವರು ಬ್ರಷ್ಷು ಪೇಸ್ಟು ಹಿಡಿದಾರೆ. ಹೀಗಾಗಿ ಸುಮಾರು 20 ವರ್ಷಗಳವರೆಗೆ ನಾವು ಬ್ರಷ್ಷು ಪೇಸ್ಟನ್ನು ಬಳಸಿದರೆ ನಮ್ಮ ಹಲ್ಲಿನ ಸಮಸ್ಯೆಗಳು ಪ್ರಾರಂಭ ಆಗಿಬಿಡ್ತಾವೆ. ಯಾರು ಬ್ರಷ್ಷು ಪೇಸ್ಟು ಬಳಸಿಲ್ವೋ ಅಂಥವರಲ್ಲಿ ಹಲ್ಲಿನ ಸಮಸ್ಯೆಗಳು ಕಡಿಮೆ. ಇವತ್ತಿನ ವಿಜ್ಞಾನ ಇದನ್ನು ಹೇಳುತ್ತೆ. ಇನ್ನೂ ಕಾಡಿನಲ್ಲಿರೋರು, ಆಫ್ರಿಕಾ ದೇಶಗಳಲ್ಲಿ ಇರೋ ಆಸಿಸುವಂಥವರು ಇವತ್ತಿಗೂ ಅವರು ಬ್ರಷ್ಷನ್ನು ನೋಡಿಲ್ಲ, ಪೇಸ್ಟನ್ನು ನೋಡಿಲ್ಲ, ಆದರೆ ಅವ್ರ ಹಲ್ಲುಗಳು ಗಟ್ಟಿಯಾಗಿವೆ. ಇನ್ನು ಆಧುನಿಕ ವಿಜ್ಞಾನ ಕೂಡ ಇದರ ಕುರಿತು ಸಂಶೋಧನೆ ನಡೆಸಿದೆ. ಶೇಕಡ 63% ಹಳ್ಳಿಗರಲ್ಲಿ ಹಲ್ಲಿನ ಸಮಸ್ಯೆಗಳಿದೆ ಅಂತೆ. ಅದೇ ಪೇಸ್ಟು ಬ್ರಷ್ಷು ಬಳಸೋ ಪಟ್ಟಣಿಗರಲ್ಲಿ ಶೇಕಡ 93% ಹಲ್ಲಿನ ಸಮಸ್ಯೆಗಳಿದೆ ಅಂತೆ. ನೋಡಿ, 100-93 ಜನ ಹಲ್ಲಿನ ಸಮಸ್ಯೆಗಳಿಂದ ಇವತ್ತು ನರಳುತ್ತಾ ಇದ್ದಾರೆ. ಅದಕ್ಕೆ ಕಾರಣನೇ ಟೂತ್ ಬ್ರಷ್ಷು ಪೇಸ್ಟು. ಇನ್ನು ನಾವು ಕೈಯಿಂದ ಉಜ್ಜಿದಾಗ ನಾವು ನಾಲಿಗೆ ಕೂಡ ಉಜ್ಕೋಬೇಕು. ನಾಲಿಗೆ ಉಜ್ಜೋದ್ರಿಂದ ನಾಲಿಗೆ ಮೇಲೆ ಕಟ್ಟಿಕೊಂಡಿರೋ ಅದೇನು ಆಹಾರದ ಪರದೆ ಇರುತ್ತೆ, ಬ್ಯಾಕ್ಟೀರಿಯಾಗಳ ಪರದೆ ಇರುತ್ತೆ, ಅದು ಕ್ಲೀನ್ ಆಗಿಬಿಡುತ್ತೆ. ಹೀಗಾಗಿ ರುಚಿ ಗ್ರಂಥಿಗಳು ಇದು ಬಾಯಿಯ ಮೇಲೆ ಟೇಸ್ಟ್ ಬಡ್ಸ್ ಅಂತ ಹೇಳ್ತೀವಿ ನಾವು, ಅವು ಬಾಯಿ ಮೇಲ್ಗಡೆ ನಾಲಿಗೆ ಮೇಲೆ ಇರುತ್ತೆ. ನಾವು ಏನಾದರೂ ಆಹಾರ ತಿಂದಾಗ ಅದು ಹೆಚ್ಚು ರುಚಿಸುತ್ತೆ ನಮಗೆ. ಇವತ್ತಿನ ತಾಯಂದಿರು ಯಾರೂ ಮಕ್ಕಳಿಗೆ ಹಲ್ಲು ತಿಕ್ಕೋದು ಹೇಗೆ ಅನ್ನೋದನ್ನು ಸಹಿತ ಕಲಿಸೋದಿಲ್ಲ. ಹಳೆಯ ಕಾಲದ ಶಿಕ್ಷಣ ಪದ್ಧತಿಯಲ್ಲಿ ನಮ್ಮ ದಿನಚರಿ ಹೇಗಿರಬೇಕು, ನಾವು ಹಲ್ಲುಗಳನ್ನು ಹೇಗೆ ಉಜ್ಜಬೇಕು ಎಲ್ಲವನ್ನು ತಿಳಿಸ್ಕೊಡ್ತಾ ಇದ್ದರು. ಅಂದರೆ ನಮ್ಮ ಜೀವನ ಪದ್ಧತಿ ಹೇಗಿರಬೇಕು ಅನ್ನೋದೇ ಒಂದು ಶಿಕ್ಷಣ ಆಗಿತ್ತು. ಆದರೆ ಇವತ್ತಿನ ಶಿಕ್ಷಣದಲ್ಲಿ ಇವು ಯಾವೂ ಇಲ್ಲ. ಹೀಗಾಗಿ ನಮಗೆ ಯಾರಿಗೂ ಹಲ್ಲು ಉಜ್ಜೋದು ಹೇಗೆ ಅನ್ನೋದು ಕೂಡ ಗೊತ್ತಿಲ್ಲ. ಆಯುರ್ವೇದ ಈ ಕುರಿತು ಸಾಕಷ್ಟು ವಿಚಾರಗಳನ್ನು ತಿಳಿಸುತ್ತೆ. ದಿನಚರಿಗೆ ಅತ್ಯಂತ ಪ್ರಾಮುಖ್ಯತೆಯನ್ನು ಆಯುರ್ವೇದ ಕೊಡುತ್ತೆ. ಅದಕ್ಕೆ ನಾವು ನಾಲಿಗೆ ಉಜ್ಜೋದ್ರಿಂದ ಊಟ ನಾಲಿಗೆ ಸ್ವಚ್ಛ ಆಗಿಬಿಟ್ಟು ಊಟ ರುಚಿಸುತ್ತೆ. ಹೀಗಾಗಿ ಮಕ್ಕಳನ್ನ ನಾವು ನೋಡ್ತೀವಿ, ಎಲ್ಲ ರಸ್ತೆಗಳೆಲ್ಲ ಓಡಾಡಿಸ್ಕೊಂಡು ಊಟ ಮಾಡಿಸೋ ತಾಯಂದಿರು ಇವತ್ತು ಸಿಗ್ತಾರೆ. ಯಾಕೆಂದರೆ ಅವ್ರು ಏನು ಅವ್ರ ಗಮನ ಬೇರೆ ಕಡೆ ಸೆಳೆಯೋದು ಊಟ ಮಾಡಿಸೋದು, ಗಮನ ಬೇರೆ ಕಡೆ ಸೆಳೆಯೋದು ಊಟ ಮಾಡಿಸೋದು. ಊಟ ಮಾಡಿಸೋದೇ ಇಂಪಾರ್ಟೆಂಟ್ ಆಗಿದೆ ಬಿಟ್ಟರೆ ಅಲ್ಲಿ ಅದು ಯಾಕೆ ಊಟ ಮಾಡ್ತಾ ಇಲ್ಲ ಅನ್ನೋ ಕಾರಣ ತಿಳ್ಕೊಂಬಿಟ್ಟು ಅದಕ್ಕೆ ಪರಿಹಾರ ಕಂಡು ಹಿಡಿದ್ರೆ ಖಂಡಿತವಾಗಲೂ ಆ ಮಕ್ಕಳಿಗೆ ಜಾಸ್ತಿ ಊಟ ತಾನೇ ತಾನಾಗಿ ಮಾಡ್ತಾವೋ, ಅವು ಆರೋಗ್ಯಕರ ಕೂಡ ಆಗ್ತಾವೆ. ಅವ್ರನ್ನ ಹೆಚ್ಚು ಆಟ ಆಡಿಸೋದು, ಹೊರಗಡೆ ಕರ್ಕೊಂಡು ಹೋಗೋದು, ಅವರು ದಣಿದ್ರೆ ಅವ್ರ ಹೊಟ್ಟೆ ತಾನೇ ತಾನಾಗಿ ಹಸಿಯುತ್ತೆ, ತಾನೇ ಊಟ ಮಾಡ್ತಾರೆ. ಇನ್ನು ನಾಲಿಗೆ ಪ್ರತಿನಿತ್ಯ ಅವ್ರ ನಾಲಿಗೆ ತಿಕ್ಕಿದರೆ ಅವರು ಊಟ ಅವ್ರಿಗೆ ರುಚಿಸುತ್ತೆ, ಯಾವುದು ಅವ್ರಿಗೆ ರುಚಿಸುತ್ತೋ ಆ ಊಟ ಅವರು ಜಾಸ್ತಿ ಮಾಡ್ತಾರೆ. ಅದೇ ರೀತಿ ಕೈಯಿಂದ ಹಲ್ಲು ಉಜ್ಜಬೇಕಾದಾಗ ಬಾಯಿಯ ಮೇಲ್ಭಾಗ, ಈ ಭಾಗ ಮೇಲ್ಭಾಗ ಏನಿದೆ ಅಲ್ಲ, ಅದನ್ನು ನಾವು ತಿಕ್ಕೋಬೇಕು. ಕೈ ಯಾವುದಾದ್ರೂ ಬೆರಳು, ಈ ಬೆರಳಾಯಿತು ಇಲ್ಲ ಈ ಬೆರಳಾಯಿತು, ಎಲ್ಲ ತಿಕ್ಕೋಬೇಕು, ಕ್ಲೀನ್ ಮಾಡ್ಕೋಬೇಕು ಅದನ್ನ. ಕೆಳಭಾಗ ಕೂಡ ಎಲ್ಲ ಪೂರ್ತಿ ಬಾಯನ್ನು ನಾವು ತಿಕ್ಕೋಬೇಕು. ಆ ಹಲ್ಲು ಪುಡಿಯಿಂದನೇ ನಾವು ಇದನ್ನು ತಿಕ್ಕೋಬೋದು. ನಮ್ಮ ದೇಹದ ಪ್ರತಿಯೊಂದು ಜೀವಕೋಶಗಳಿಗೆ ಒಂದಕ್ಕೊಂದು ಸಂಬಂಧ ಇದೆ. ಪ್ರತಿ ಜೀವಕೋಶಗಳಿಗೆ ಒಂದಕ್ಕೊಂದು ಸಂಬಂಧ ಇದೆ. ನಮ್ಮ ರಕ್ತನಾಳಗಳು, ಆಮೇಲೆ ನರಗಳು ಈ ಕಣ್ಣಿಗೆ ಹಾದು ಹೋಗ್ತಾವೆ, ಕಣ್ಣಿಗೆ ಈ ಬಾಯಿಯ ಮೇಲ್ಭಾಗದಿಂದ ಹಾದು ಹೋಗ್ತಾವೆ. ಅವನ್ನು ನಾವು ಮೇಲ್ಭಾಗವನ್ನು ಕ್ಲೀನ್ ಮಾಡ್ಕೊಳೋದ್ರಿಂದ ಅಲ್ಲಿಯ ಏನು ಅಂತಂತಂದರೆ ಅಲ್ಲಿ ಕಫಾದಂಥ ವಸ್ತು ಕೂತ್ಕೊಂಡಿರುತ್ತೆ ಅಲ್ಲಿ, ಅದೆಲ್ಲ ಕ್ಲಿಯರ್ ಆಗಿಬಿಡುತ್ತೆ. ಕ್ಲಿಯರ್ ಆಗಿ ಅವಕ್ಕೆ ರಕ್ತ ಸಂಚಾರ, ಆಮೇಲೆ ನರಗಳ ಅವು ಕೆಲಸಗಳು ಸದೃಢ ಆಗ್ತಾವೆ, ಹೆಚ್ಚು ಅವಕ್ಕೆ ಕ್ರಿಯಾಶೀಲ ಆಗ್ತಾವೆ ಅವು. ಹೀಗಾಗಿ ರಕ್ತ ಸಂಚಾರ ಹೆಚ್ಚು ದೊರೆಯುತ್ತೆ ಕಣ್ಣಿಗೆ. ಹೀಗಾಗಿ ಕಣ್ಣಿನ ದೋಷಗಳು ಬರೋ ಸಾಧ್ಯತೆಗಳು ಕಡಿಮೆ ಆಗುತ್ತೆ. ಅದಕ್ಕೆ ನಾವು ಚಿಕ್ಕಂದಿನಿಂದ ಈ ರೀತಿ ಹಲ್ಲುಗಳ ಆರೋಗ್ಯವನ್ನು ನಾವು ಕಾಪಾಡ್ಕೋಬೇಕು. ಅದರ ಜೊತೆಗೆ ನಾಲಿಗೆ ಆರೋಗ್ಯ, ಕಣ್ಣುಗಳ ಆರೋಗ್ಯ, ಹೀಗೆ ಎಲ್ಲ ದೃಷ್ಟಿಯಿಂದಲೂ ನಾವು ಕೈಯಿಂದ ಉಜ್ಜೋದು ಅತ್ಯಂತ ಶ್ರೇಷ್ಠವಾದ ಪದ್ಧತಿ. ಆಮೇಲೆ ಅದರ ಜೊತೆಗೆ ನಾವು ಹಲ್ಲು ಪುಡಿಯನ್ನು ಬಳಸಿದರೆ ಅದು ಇನ್ನೂ ಶ್ರೇಷ್ಠವಾದ ಪದ್ಧತಿ ಆಗುತ್ತೆ ನಮಗೆ. ಆಮೇಲೆ ನಮ್ಮ ಹಿರಿಯರು ಗಂಟಲಿಗೆ ಕೈ ಹಾಕಿ ಇವತ್ತು ನೋಡ್ತೀವಿ, ಯಾರಾದರೂ ರಸ್ತೆಯಲ್ಲಿ ಅದೆಲ್ಲ ಕೆಲವು ಜನ ಲಾರಿ ಡ್ರೈವರ್ಸು ಅವರೆಲ್ಲ ಬೆಳಗ್ಗೆ ಎದ್ದರೆ ಯಾವುದೋ ಒಂದು ಕಡೆ ನಿಲ್ಲಿಸ್ತಾರೆ, ನಿಲ್ಲಿಸಿಬಿಟ್ಟು ಹಲ್ಲು ತಿಕ್ಕೊಂಡು ತಿಂಡಿ ಮಾಡಿಕೊಂಡು ಹೋಗ್ತಾರೆ ಅವರೆಲ್ಲ. ಅವರು ಆಮೇಲೆ ಕೆಲವೊಂದು ಹಿರಿಯರು, ನಮ್ಮ ಹಿರಿಯರು ಏನಿದ್ದಾರೆ ಅವ್ರನ್ನ ಹಳ್ಳಿಗಳಲ್ಲಿ ಹೋಗಿ ನೋಡಿದರೆ ಗಂಟಲು ಕೈ ಹಾಕ್ತಾರೆ. ಕೈ ಹಾಕಿ
ಕಫ ಎಲ್ಲ ತೆಗಿತಾರೆ. ಅಂದರೆ ಪ್ರತಿನಿತ್ಯ ಹಲ್ಲು ಉಜ್ಜಬೇಕಾದಾಗ ನಾನೇನು ಹೇಳಿದೆ, ಕೈಯಿಂದ ಉಜ್ಜಿ, ಒಸಡನ್ನು ಉಜ್ಜಿ, ನಾಲ್ಗೆ ಉಜ್ಜಿ, ಮೇಲ್ಭಾಗವನ್ನು ಉಜ್ಜಿ, ಇಷ್ಟು ಕೊನೆಯ ಭಾಗ ಕೈಯನ್ನು ಒಳಗಡೆ ಹಾಕಿ ಕಫ ಎಲ್ಲ ಹೊರಗೆ ತೆಗಿಬೇಕು. ಇವತ್ತಿನ ಮಕ್ಕಳಲ್ಲಿ ಅಸ್ತಮ ಅತಿಯಾಗಿದೆ, ಗಂಟಲು ಕೆರೆತ, ಕೆಮ್ಮು, ನೆಗಡಿ, ಜ್ವರ ಇವೆಲ್ಲವೂ ಅತಿಯಾಗಿದೆ. ಇದಕ್ಕೆ ಕಾರಣ ನಾವು ಆರೋಗ್ಯಕರ ಜೀವನ ಶೈಲಿ, ಆರೋಗ್ಯಕರ ಹಲ್ಲು ತಿಕ್ಕುವ ವಿಧಾನವನ್ನು ಪಾಲಿಸದೇ ಇರೋದೇ ಆಗಿದೆ. ಅಲ್ಲಿ ನಾವು ಕೈ ಹಾಕಿ ಎಲ್ಲ ಕಫ ಹೊರಗೆ ತೆಗಿಬೇಕು. ಅದು ಕೊಳೆ, ಅದು ಅಲ್ಲಿ ಇರಬಾರ್ದು. ಅದು ಅದನ್ನೆಲ್ಲ ಹೊರಗೆ ತೆಗೆದುಬಿಟ್ರೆ ನಮ್ಮ ಆರೋಗ್ಯ ಸುಧಾರಿಸುತ್ತೆ. ಅದಕ್ಕೆ ಆ ಕೆಲಸವನ್ನು ಅವರು ಮಾಡ್ತಾಯಿದ್ರು. ಈ ಕುರಿತ ಸಂಶೋಧನೆಗಳನ್ನು ನಾನು ನಡೆಸಿದ್ದೀನಿ. ಹಿರಿಯರೊಂದಿಗೆ ನಾನು ಮಾತುಕತೆ ಆಡ್ತಾ ಇರ್ತೀನಿ. ಅವರ ವಿಧಾನಗಳನ್ನು ನಾನು ತಿಳ್ಕೊಂಡು ಅದನ್ನು ಇಂದಿನ ಪೀಳಿಗೆಯವರಿಗೆ ತಿಳಿಸೋ ಕೆಲಸದಲ್ಲಿ ನಾನು ನಿರತನಾಗಿದ್ದೀನಿ. ಈ ಕುರಿತು ನನಗೇನು ವಿಚಾರಗಳು ಬರ್ತಾವೋ ಅದನ್ನೆಲ್ಲ ಫೇಸ್ಬುಕ್ಕಲ್ಲಿ ಬರೆಯೋದು, ವಾಟ್ಸಪ್ಪಲ್ಲಿ ಹಾಕೋದು, ಆಮೇಲೆ ಉಪನ್ಯಾಸಗಳನ್ನು ಕೊಡೋ ಕೆಲಸಗಳನ್ನು ನಾನು ಮಾಡ್ತಾಯಿದ್ದೀನಿ. ಅವ್ರೇನು ಹೇಳ್ತಾರೆ ಅಂತಂದರೆ, ಹಿರಿಯರು ಆ ಕಫ ತೆಗಿದೆ ಹೋದರೆ ಅದು ಹಲ್ಲು ಉಜ್ಜೋ ಕ್ರಿಯೆ ಮುಗಿದಿಲ್ಲ ಅಂತ ಅರ್ಥ. ನೋಡಿ ಹೇಗಿದೆ, ಕಫಾನ ನಾವು ಕೈ ಒಳಗಡೆ ಹಾಕಿಬಿಟ್ಟು ಕಫ ತೆಗಿಲೇಬೇಕು. ತೆಗೆದಾಗ ಮಾತ್ರ ನಮ್ಮ ಹಲ್ಲು ಉಜ್ಜೋ ಕ್ರಿಯೆ ಏನಿದೆ ಅಲ್ಲ, ಹಲ್ಲು ಉಜ್ಜೋ ಮೆಥಡ್ ಪದ್ಧತಿ ಏನಿದೆ ಅಲ್ಲ, ಅಲ್ಲಿಗೆ ಹಲ್ಲು ಉಜ್ಜೋ ವಿಧಾನ ಏನಿದೆ ಅಲ್ಲ, ಅದು ಅಲ್ಲಿಗೆ ಮುಗೀತು ಅಂತ ಅರ್ಥ. ಆದರೆ ನಾವು ಇವತ್ತು ಸುಮಾರು ಜನ, ಸಾಕಷ್ಟು ಜನ, 99.9% ಜನ ಯಾರೂ ನಾಲಿಗೆಗಳಿಂದ ಕಫ ತೆಗೆಯೋದೇ ಇಲ್ಲ. ಆಮೇಲೆ ನಾನು ಹೇಳಿದೆ ತಮಗೆ ಹಲವಾರು ಈ ಹಲ್ಲು ಪುಡಿಗಳಿಗೆ ಏನೇನು ನೈಸರ್ಗಿಕ ವಸ್ತುಗಳನ್ನು ಬಳಸಿದ್ರು ಜನ, ಅವನ್ನೆಲ್ಲ ಯಾಕೆ ಬಳಸಬೇಕು ಅನ್ನೋದನ್ನು ನಾನು ಆ ಕುರಿತು ಕೂಡ ಹಿರಿಯರ ಜೊತೆಗೆ ಸಂದರ್ಶನ ಮಾಡಿ ಅವರಿಂದ ವಿಚಾರಗಳನ್ನು ನಾನು ತಿಳ್ಕೊಳ್ತೇನೆ. ಆಮೇಲೆ ಅವ್ರು ಹೇಳಿದ ವಿಚಾರಗಳ ಆಧಾರದ ಮೇಲೆ ನಾನು ಹಲ್ಲು ಪುಡಿಗಳನ್ನು ಕೂಡ ತಯಾರು ಮಾಡ್ತಾ ಇದ್ದೆ. ನಾನು ತಯಾರು ಮಾಡಿದ ಕೆಲವೊಂದು ಹಲ್ಲು ಪುಡಿಗಳಲ್ಲಿ ಏನು ಅಂತಂದ್ರೆ, ಎಷ್ಟೋ ವಿಚಿತ್ರ ಮತ್ತು ಆಶ್ಚರ್ಯಕರ ಅಂತಂದರೆ, ಆ ಹಲ್ಲು ಪುಡಿಗಳಿಂದ ಹಲ್ಲು ತಿಕ್ಕಿದಾಗ ಆ ಹಲ್ಲು ಪುಡಿಗಳು ನೀವು ಕೈ ಹಾಕಿ ಕಫ ತೆಗಿರಿ ಬಿಡ್ರಿ, ತಾನೇ ಕಫವನ್ನು ಹೊರಗೆ ತೆಗಿತಾವೆ. ಆ ಹಲ್ಲು ಪುಡಿಗಳ ಶಕ್ತಿ ಆ ರೀತಿ ಇದೆ. ಅಂದರೆ ನಮ್ಮ ಹಿರಿಯರು ಬಳಸಿದ ಸಸ್ಯ ಔಷಧಿಗಳಲ್ಲಿ ಹಿಡನ್ ಬೆನಿಫಿಟ್ಸ್ ಅಂತಿರುತ್ತೆ. ಈ ರಾಸಾಯನಿಕಯುಕ್ತ ಟೂತ್ಪೇಸ್ಟ್ಗಳಲ್ಲಿ ಅಥವಾ ಯಾವುದೇ ವಸ್ತುವಲ್ಲಿ, ರಾಸಾಯನಿಕಯುಕ್ತ ಅನ್ನೋ ಯಾವುದೇ ವಸ್ತುವಲ್ಲಿ ಹಿಡನ್ ಡೇಂಜರ್ ಇದ್ದೇ ಇರುತ್ತೆ. ಅವರು ಎಷ್ಟೇ ಸೇಫ್ ಅಂದರೂ ಸಹಿತ ಹಿಡನ್ ಡೇಂಜರ್ ಇದ್ದೇ ಇರುತ್ತೆ, ನೆನಪಿಟ್ಕೊಳ್ಳಿ. ಅದೇ ರೀತಿ ತಾವು 100% ನೈಸರ್ಗಿಕ ವಸ್ತುಗಳನ್ನು ಬಳಸಿದ ವಸ್ತುಗಳಲ್ಲಿ ಹಿಡನ್ ಬೆನಿಫಿಟ್ಸ್ ಇರುತ್ತೆ. ನನಗೆ ಗೊತ್ತಿರಲಿಲ್ಲ, ನಾನು ತಯಾರು ಮಾಡಿದ ಹಲ್ಲು ಪುಡಿಗಳು ತಾನೇ ಕಫವನ್ನು ಕೂಡ ಹೊರಗೆ ಹಾಕ್ತಾವು ಅನ್ನೋದು ನನಗೆ ತಿಳಿದಿರಲಿಲ್ಲ. ನನ್ನ ಹಲ್ಲು ಪುಡಿಯನ್ನು ಬಳಸಿದ ಬಳಕೆದಾರರು ಅವರು ನನಗೆ ತಿಳಿಸಿದರು, ನಿಮ್ಮ ಹಲ್ಲು ಪುಡಿ ನಾವು ಬಳಸಿದರೆ ಕಫ ಸಹಿತ ಅದು ತಾನೇ ಹೊರಗೆ ತೆಗೆಯುತ್ತೆ ಅಂತ ಹೇಳಿಬಿಟ್ಟು. ಅದಕ್ಕೆ ಆ ರೀತಿಯ ಹಲ್ಲು ಪುಡಿಗಳನ್ನು ನಾವು ಬಳಸಬೇಕು. ಇನ್ನು ಮ್ಯಾಂಚೆಸ್ಟರ್ ವಿಶ್ವವಿದ್ಯಾಲಯದಲ್ಲಿ ಒಂದು ಸಂಶೋಧನೆ ಮಾಡ್ತಾರೆ. ಅದು ಏನು ಅಂತಂತಂದರೆ, ಟೂತ್ ಬ್ರಷ್, ಆ ಬ್ರಷ್ ಮೇಲ್ಗಡೆ, ಆ ಬ್ರಷ್ನ ನಮ್ಮದೇನು ಅದೇನು ಪ್ಲಾಸ್ಟಿಕ್ ಏನು ಇದು ಇರ್ತಲ್ಲ, ಅದರಲ್ಲಿ ಎಷ್ಟೊಂದು ಬ್ಯಾಕ್ಟೀರಿಯಾಗಳು ಇರುತ್ತೆ ಅನ್ನೋದನ್ನು ಅವರು ಬ್ಯಾಕ್ಟೀರಿಯಾಗಳು ಎಲ್ಲಿ ಬೇಕಲ್ಲಿರುತ್ತೆ, ಇಡೀ ಜಗತ್ತಿನ ತುಂಬ ನಮ್ಮ ಗಾಳಿಯಲ್ಲಿದೆ, ನೀರಲ್ಲಿದೆ, ಆಹಾರದಲ್ಲಿದೆ, ಎಲ್ಲೆಲ್ಲೂ ಎಲ್ಲೆಲ್ಲೂ ಬ್ಯಾಕ್ಟೀರಿಯಾಗಳೇ ಇರುತ್ತೆ. ಇವನು ನಮ್ಮ ದೇಹದಲ್ಲಿ ಸುಮಾರು 10 kg ಬ್ಯಾಕ್ಟೀರಿಯಾಗಳೇ ಇರ್ತಾವೆ, ನಮ್ಮ ದೇಹದ ತೂಕದಷ್ಟು. ಹೀಗಾಗಿ ಆ ಬ್ರಷ್ ಮೇಲೆ ಏನಾದರೂ ಬ್ಯಾಕ್ಟೀರಿಯಾ ಇದೆಯಾ ಅನ್ನೋದ್ರ ಬಗ್ಗೆ ಅವರಿಗೆ ಆಸಕ್ತಿ ಹುಟ್ಟಿತು. ಅದರಲ್ಲಿ ಅವರು ಈ ಸಂಶೋಧನೆಯನ್ನು ಅವರು ನಡೆಸಿ ಅದ್ರ ಏನು ಹೇಳ್ತಾರೆ ಅಂತಂದರೆ ಅದು ಆಶ್ಚರ್ಯಕರ ಆಗುತ್ತೆ. ಈ ಟೂತ್ ಬ್ರಷ್ಗಳಿಗೆ ಮಾರಕವಾದ ಒಂದು ಸಂಶೋಧನೆಯನ್ನು ಅವರು ಮಾಡ್ತಾರೆ. ಏನು ಅಂತಂತಂದರೆ, ಈ ಬ್ರಷ್ ಅನ್ನೋದು ಒಂದು ಬ್ಯಾಕ್ಟೀರಿಯಾಗಳನ್ನು ಮ್ಯಾಗ್ನೆಟ್ ಥರ ಆಕರ್ಷಣೆ ಮಾಡುತ್ತಂತೆ. ನೋಡಿ ಹೇಗಿದೆ, ಬ್ಯಾಕ್ಟೀರಿಯಾಗಳನ್ನು ಮ್ಯಾಗ್ನೆಟ್ ಥರ ನಿಮ್ಮ ಬ್ರಷ್ಷು ಆಕರ್ಷಣೆ ಮಾಡುತ್ತೆ. ನೀವು ಬ್ರಷ್ ಮಾಡಿಬಿಟ್ಟು ಹಸಿ ಬ್ರಷ್ನ ಅಲ್ಲಿ ಇಟ್ಟಿರ್ತೀರ, ಹಸಿ ಬ್ರಷ್ ಮೇಲ್ಗಡೆ ಬ್ಯಾಕ್ಟೀರಿಯಾಗಳು ಬಂದು ಕೂತ್ಕೊಳ್ತಾವೆ. ಹೀಗಾಗಿ ಆ ಬ್ರಷ್ನ ನೀವು ತೊಗೊಂಡು ಸ್ವಲ್ಪ ತೊಳಿತೀರ, ಆಮೇಲೆ ಮತ್ತೆ ಮರುದಿನ ಬ್ರಷ್ ಮಾಡೋಕ್ಕೆ ತೊಗೊಳ್ತೀರ.
ಆದರೆ ಆ ಬ್ಯಾಕ್ಟೀರಿಯಾಗಳು ಹೋಗೋದಿಲ್ಲ. ಆ ಬ್ಯಾಕ್ಟೀರಿಯಾಗಳು ಹೋಗಬೇಕಾದ್ರೆ ನೀವು ಬಿಸಿ ನೀರಿಂದ ತೊಳಿಬೇಕು ಅವನ್ನ, ಆ ಬ್ರಷ್ನ ಬಿಸಿ ನೀರಿಂದ ತೊಳೆದ್ರೆ ಬ್ರಷ್ ಹಾಳಾಗಿ ಹೋಗಿಬಿಡುತ್ತೆ. ಬ್ರಷ್ಷು ನಿಮಗೆ 2 ತಿಂಗಳು ಬರೋದು, 15 ದಿನಾನೂ ಬರಲ್ಲ ಬಿಸಿ ನೀರಿಂದ ತೊಳೆದ್ರೆ. ಬಿಸಿ ನೀರಿಂದ ತೊಳಿದೇ ಇದ್ದರೆ ಆ ಬ್ರಷ್ಷಲ್ಲಿ ಬ್ಯಾಕ್ಟೀರಿಯಾ ಇದೆ, ಆ ಬ್ಯಾಕ್ಟೀರಿಯಾಗಳು ನಮ್ಮ ದೇಹಕ್ಕೆ ಹೋಗ್ತಾವೆ. ಅದರಲ್ಲಿ ಗಾಳಿಯ ಮುಖಾಂತರ, ನಮ್ಮ ಮಲದ ಮುಖಾಂತರ, ಬಾಯಿಯ ಮೂಲದ ಹಾನಿಕಾರಕ ಟ್ರೆಪ್ಟೋಕಾಕೈ, ಈ ಕೋಲಿ, ಕ್ಯಾಂಡಿಡಾ ಮುಂತಾದ ಬ್ಯಾಕ್ಟೀರಿಯಾಗಳು ಮಿಲಿಯನ್ ಗಟ್ಟಲೆ ಇರುತ್ತೆ ಅಂತೇಳಿ ಅವರ ಸಂಶೋಧನೆ ಹೇಳುತ್ತೆ. ಬ್ರಿಟಿಷ್ ಡೆಂಟಲ್ ಅಸೋಸಿಯೇಷನ್ BDA ಅಂತ ಹೇಳ್ತೀವಿ, ಅವರೇನು ಹೇಳ್ತಾರೆ ಅಂತಂದರೆ ಮತ್ತೊಬ್ಬರ ಟೂತ್ ಬ್ರಷ್ನ ನಾವು ಬಳಸೋದು ಅತ್ಯಂತ ಹಾನಿಕಾರಕ. ಯಾಕೆಂತಂತಂದರೆ ಅವ್ರು ಬಳಸಿದ ಟೂತ್ಪೇಸ್ಟ್ನಲ್ಲಿರುವ ಬ್ಯಾಕ್ಟೀರಿಯಾಗಳು ನಮ್ಮ ದೇಹ ಸೇರಿಬಿಡ್ತಾವೆ. ಅವ್ರ ದೇಹ ಸೇರ್ತಾ ಇರ್ತಾವೆ, ಅವು ನಮ್ಮ ದೇಹ ಸೇರ್ಕೊಂಬಿಡ್ತಾವೆ. ಅದಕ್ಕೆ ಅದು ಅತ್ಯಂತ ಹೆಚ್ಚು ಹಾನಿಕಾರಕ ಅಂತ ಹೇಳ್ತಾರೆ. BDAದಲ್ಲಿ ಆರೋಗ್ಯ ಮತ್ತು ವಿಜ್ಞಾನ ಅನ್ನೋದೊಂದು ಕಮಿಟಿ ಇದೆ. ಆ ಕಮಿಟಿಯ ಸದಸ್ಯರಾದ ಡಾಕ್ಟರ್ ಗೆರ್ಡೋನ್ ಅನ್ನೋರು ಅವರೇನು ಹೇಳ್ತಾರೆ ಅಂತಂದರೆ ಟೂತ್ ಬ್ರಷ್ಗಳನ್ನು ಹಂಚಿಕೊಳ್ಳೋದಂತಂದರೆ ಆರೋಗ್ಯದ ಜೊತೆಗೆ ಪಗಡೆ ಆಡದಂತೆ, ಆರೋಗ್ಯನ ನಾವು ಸಂಪೂರ್ಣವಾಗಿ ಹಾಳು ಮಾಡ್ಕೊಂಡಂಗೆ. ಅದಕ್ಕೆ ದಯವಿಟ್ಟು ಯಾರೂ ನಮ್ಮ ಹತ್ರ ಬ್ರಷ್ ಇಲ್ಲ ಅಂತೇಳಿಬಿಟ್ಟು, ಸಿಗಲಿಲ್ಲ ಅಂತೇಳಿಬಿಟ್ಟು ಮತ್ತೊಬ್ಬರು ಮನೆಯವರೆಲ್ಲ ಹೇಗಿದ್ರು ಅಂತೇಳಿ ಅವ್ರ ಬ್ರಷಲ್ಲಿ ಹಲ್ಲು ತಿಕ್ಕಿ ಉಜ್ಜಿಕೊಳ್ಳೋದು ಏನೈತಲ್ಲ ಅದು ತಪ್ಪು. ಈ ಡಾಕ್ಟರ್ ಗೆರ್ಡೋನ್ ಅವ್ರು ಏನು ಹೇಳ್ತಾರೆ ಅಂತಂದರೆ ಹೆಪಾಟಿಟಿಸ್ A, ಹೆಪಾಟಿಟಿಸ್ B, ಹೆಪಾಟಿಟಿಸ್ C ಅಂತಹ ವೈರಾಣುಗಳು ಕೂಡ, ಅಂತಂದರೆ ಈ ವೈರಾಣುಗಳು ಅತ್ಯಂತ ಈ ಕೆಟ್ಟದ್ದು ರೋಗಕಾರಕಗಳು, ಇಂಥ ವೈರಾಣುಗಳು ಕೂಡ ಆ ಬ್ರಷಲ್ಲಿ ಸಿಕ್ಕಿದೆ ಅಂತೇಳಿ ಹೇಳ್ತಾರೆ ಅವರು. ಆಮೇಲೆ ಹೆಪಾಟಿಟಿಸ್ B ಸ್ಪೋರ್ಸ್ ಅಂತ ಹೇಳ್ತೀವಿ, ಅಂದರೆ ಈ ವೈರಾಣು ರೂಪದಲ್ಲಿರಲ್ಲ, ಸ್ಪೋರ್ಸ್ ಇವು, ಅವು ಬೀಜಕಗಳು ಅಂತೇಳಿ ಕನ್ನಡದಲ್ಲಿ ಕರಿತೀವಿ. ಈ ಬೀಜ ಸ್ಪೋರ್ಸ್ ಏನಿರ್ತಾವಲ್ಲ ಈ ಟೂತ್ ಬ್ರಷ್ ಒಳಗಡೆ ಆ ಕೆಳಭಾಗದಲ್ಲಿ 6 ತಿಂಗಳವರೆಗೆ ಬದುಕುಳಿದಿರ್ತಾವಂತೆ ಅವು. ನೋಡಿ, ನೀವು ತೊಳೆದಿರೋ ಬ್ರಷ್ಷನ್ನು ಹೋಗಿದೆ ಅಂತ ನೀವು ತಿಳ್ಕೊಂಡಿದ್ದೀರಿ, ಯಾವುದೇ ವೈರಾಣು ಇಲ್ಲ, ಯಾವುದೇ ಬ್ಯಾಕ್ಟ್ರಿ ಇಲ್ಲ ಅಂತ ತಿಳ್ಕೊಂಡಿರ್ತೀರಿ. ಆದರೆ ಅದನ್ನು ಸುಮ್ಮನೆ ಇಟ್ಬಿಡಿ ಅಷ್ಟೇ, ನೀವು ತೊಳೆದಿಟ್ಬಿಡಿ, 6 ತಿಂಗಳ ನಂತರ ಚೆಕ್ ಮಾಡಿ, ಆಗಲೂ ಕೂಡ ಈ ಸ್ಪೋರ್ಸ್ ಇರ್ತಾವೋ ಅವು ಬದುಕುಳಿದಿರ್ತಾವಂತೆ. ಹೀಗಾಗಿಬಿಟ್ಟು ಸಾಕಷ್ಟು ದಿನಗಳವರೆಗೆ ಇವು ಬದುಕೋ ಶಕ್ತಿ ಸ್ಪೋರ್ಟ್ಸ್ಗೆ ಇದ್ದೇ ಇರುತ್ತೆ. ಹೀಗಾಗಿ ಈ ಸ್ಪೋರ್ಟ್ಸ್ಗಳು ಕೂಡ ರೋಗ ಕಾರಕಗಳು. ಇನ್ನು ವಿಸ್ಕೋನ್ಸಿನ್ ಅಂತ ವಿಶ್ವವಿದ್ಯಾನಿಲಯದಲ್ಲಿ ಬಯೋಕೆಮಿಸ್ಟ್ ಆಗೋರು ಒಂದು ಬುಕ್ ಬರೀತಾರೆ. ಅವ್ರೇನು ಹೇಳ್ತಾರೆ ಅಂತಂದರೆ ವೈ ಯುವರ್ ಟೂತ್ ಬ್ರಷ್ ಮೇ ಬಿ ಕಿಲ್ಲಿಂಗ್ ಯು ಸ್ಲೋಲಿ. ನೋಡಿ ಟೈಟಲ್ ಹೇಗಿದೆ ಬುಕ್ಕದ ಟೈಟಲ್. ಈ ವಿಸ್ಕೋನ್ಸಿನ್ ವಿಶ್ವವಿದ್ಯಾಲಯದಲ್ಲಿ ಬಯೋಕೆಮಿಸ್ಟ್ರಿ ಪ್ರೊಫೆಸರ್ ಇವರು ಜೇಮ್ಸ್ ಸೋಂಗ್ ಅನ್ನೋರು, ಇವರು ವೈ ಯುವರ್ ಟೂತ್ ಬ್ರಷ್ ಮೇ ಬಿ ಕಿಲ್ಲಿಂಗ್ ಯು ಸ್ಲೋಲಿ ಅಂಥೇಳಿ ಈ ಬುಕ್ಕಲ್ಲಿ ಅವರು ಈ ಟೂತ್ ಬ್ರಷ್ ಎಷ್ಟೊಂದು ಅಪಾಯಕಾರಿ ಅನ್ನೋ ವಿಚಾರಗಳನ್ನು ಸಾಕಷ್ಟು ಅವರು ಹಂಚಿಕೊಂಡಿದ್ದಾರೆ. ಈ ಕುರಿತು ನಾನು ಮುಂದಿನ ಸಂಚಿಕೆಯಲ್ಲಿ ತಮಗೆ ಮತ್ತೆ ಟೂತ್ ಬ್ರಷ್ಷು ಯಾಕೆ ಅಪಾಯಕಾರಿ ಅನ್ನೋದನ್ನು ತಿಳಿಸ್ತೇನೆ. ಅದರ ನಂತರ ಟೂತ್ ಪೇಸ್ಟಲ್ಲಿರೋ ವಿಷಕಾರಕ ಅಂಶಗಳು ಯಾವ್ಯಾವ ಅನ್ನೋದನ್ನು ನಾನು ತಿಳಿಸ್ತೇನೆ. ಇನ್ನೂ ಹಲವಾರು ದಿನಗಳವರೆಗೆ ಹಂಚಿಕೊಂಡ್ರು ಮುಗಿದಿರುವಷ್ಟು ದೊಡ್ಡ ಕತೆ ಟೂತ್ ಬ್ರಷ್ಷು ಪೇಸ್ಟ್ದು ಆಗಿದೆ. ದಿವೀಕ್ಷಕರೇ, ತಾವೆಲ್ಲ ಈ ಆರೋಗ್ಯ ಅಧ್ಯಾತ್ಮ ಕಾರ್ಯಕ್ರಮವನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ತಮ್ಮ ಗೆಳೆಯರಿಗೆ ಆಮೇಲೆ ಬಂಧು ಬಾಂಧವರಿಗೆ ಈ ಕಾರ್ಯಕ್ರಮವನ್ನು ವೀಕ್ಷಿಸಲು ತಿಳಿಸಿ ಭಾರತವನ್ನು ಸದೃಢ ಮಾಡಬೇಕು. ನಾವು ಆರೋಗ್ಯಕರವಾಗಿಯೂ ಭಾರತ ಸದೃಢ ಆಗಬೇಕು. ಈಗ ಆಗಬೇಕಾದ್ರೆ ನಾವು ರಾಸಾಯನಿಕ ಮುಕ್ತ ಭಾರತ ಆಗಬೇಕು. ಅದರಲ್ಲಿ ತಮ್ಮ ಮನೆ ಕೂಡ ಸೇರಿದೆ, ಭಾರತದಲ್ಲಿ ತಮ್ಮ ಮನೆ ಕೂಡ ಸೇರಿದೆ. ತಮ್ಮ ಮನೆ ರಾಸಾಯನಿಕ ಮುಕ್ತ ಆದರೆ ತಾವು ಸದೃಢ ಆಗ್ತೀರಿ, ಭಾರತ ಸದೃಢ ಆಗುತ್ತೆ, ತಮ್ಮ ಮಕ್ಕಳು ಸದೃಢ ಆಗ್ತಾರೆ, ತಮ್ಮ ಮೊಮ್ಮಕ್ಕಳು ಸದೃಢ ಆಗ್ತಾರೆ. ಅದಕ್ಕೆ ನಾವು ಟೂತ್ ಬ್ರಷ್ಷು ಪೇಸ್ಟನ್ನು ಮಾಡೋದು ಬಿಟ್ಟು ನಾವು ಹಲ್ಲು ಪುಡಿಗಳನ್ನು ಬಳಸಬೇಕು. ಅದನ್ನು ತಾವೆಲ್ಲ ಪ್ರಾರಂಭ ಮಾಡ್ತೀರಿ ಅಂತ ಆಶಿಸ್ತಾ ಇವತ್ತಿನ ಸಂಚಿಕೆಯನ್ನು ಇವತ್ತಿಗೆ ಇಲ್ಲಿಗೆ ಮುಗಿಸ್ತೇನೆ. ತಮಗೆ ಕಾರ್ಯಕ್ರಮ ವೀಕ್ಷಿಸಿದ ಬಸವ TVಯ ಸಮಸ್ತ ವೀಕ್ಷಕ ಬಂಧುಗಳಿಗೆಲ್ಲ ನಾನು ಅನಂತ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತೀನಿ. ಶರಣು ಶರಣಾರ್ಥಿ.